ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ವೈದ್ಯೆ ಪಲ್ಲವಿ KS, ಅದ್ವೈತ ಆಯುರ್ವೇದ ಚಿಕಿತ್ಸಾಲಯ ಶಿವಮೊಗ್ಗದಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ಯಾವ ಟಾಪಿಕ್ ತಂದಿದ್ದಾರಪ್ಪ ಅಂತ ಕೇಳುವಂಥದ್ದಾದ್ರೆ, ಇವತ್ತು ರೈನೈಟಿಸ್ ಬಗ್ಗೆ ಹೇಳಲಿಕ್ಕೆ ಬಂದಿದ್ದೇನೆ. ಸೊ ಇರೋರಿಗೆ ಗೊತ್ತು ಇದು ಎಷ್ಟು ಕಾಟ ಕೊಡುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದು ರೈನೈಟಿಸ್ ಅನ್ನುವಂಥದ್ದು 3 ವಿಧದಲ್ಲಿ ಇರುವಂಥದ್ದನ್ನ ನಾವಿಲ್ಲಿ ನೋಡಬಹುದಾಗಿರುತ್ತೆ. ಅಂದ್ರೆ ನಾನ್ ಅಲರ್ಜಿಕ್, ಅಲರ್ಜಿಕ್ ಮತ್ತೆ ಇನ್ಫೆಕ್ಷಿಯಸ್ ಅಂತ ಹೇಳ್ಬಹುದಾಗಿರುತ್ತೆ. 3 ಟೈಪ್ಸ್ ಇದ್ರೊಳಗೆ ಇರುವಂಥದ್ದು. ಸೊ ಈ ಒಂದು ನಾನ್ ಅಲರ್ಜಿಕ್ ಅಂದ್ರೆ ಏನು ಅಂತಂದ್ರೆ, ಏನು ಟ್ರಿಗರ್ ಪಾಯಿಂಟ್ ಇಲ್ಲ, ನನಗೆ ಯಾವಾಗ ನೋಡಿದ್ರು ಶೀತ, ಮೂಗಲ್ಲಿ ಶೀತ ಇಳಿತಾನೆ ಇರುತ್ತೆ ಅಂತ ಅಂದ್ರೆ ಅದು ನಾನ್ ಅಲರ್ಜಿಕ್ ಅಂತ ಹೇಳ್ಬಹುದಾಗಿರುತ್ತೆ. ಟ್ರಿಗರ್ ಪಾಯಿಂಟ್ ಇದ್ರೆ ಅದು ಅಲರ್ಜಿಕ್, ಇಲ್ಲ ನಿಮಗೆ ಯಾವುದೋ ಇನ್ಫೆಕ್ಷನ್ಸ್ ಅಂತ ಬಂದಿದೆ ಅಂದ್ರೆ ಅದು ಇನ್ಫೆಕ್ಷಿಯಸ್ ಅಂತ ಹೇಳ್ಬಹುದಾಗಿರುತ್ತೆ. ಸೊ ಇದನ್ನ ಆಯುರ್ವೇದದಲ್ಲಿ ಪ್ರತಿಶ್ಯಾಯ ಅಂತ ಹೇಳ್ತೀವಿ ನಾವು. ಸೊ ಈ ಒಂದು ಪ್ರತಿಶ್ಯಾಯದಲ್ಲೂ ಕೂಡ ನಾವು ಮುಖ್ಯವಾಗಿ 3 ವಿಧವನ್ನ ನೋಡ್ಬೋದಾಗಿರುತ್ತೆ. ನೋಡಿ ಎಂತ ಕೋಇನ್ಸಿಡೆನ್ಸ್ ಅಲ್ವಾ. ಸೊ ಯಾವ್ದಾದ್ರೂ ಸೈನ್ಸ್ ನಾವು ಲಾಜಿಕಲಿ ಯೋಚನೆ ಮಾಡಿದವಾಗ ಎಲ್ಲದೂ ನಮಗೆ ರಿಸಲ್ಟ್ ಕೊಡುವಂಥದ್ದು ಅಥವಾ ನಮಗೆ ಕಾಣುವಂಥದ್ದು ಒಂದೇ ತರ ಇರುವಂಥದ್ದನ್ನ ಇದ್ರೊಳಗೆ ನಾವು ಹೇಳ್ಬೋದಾಗಿರುತ್ತೆ. ಹಾಗಾದ್ರೆ ಈ 3 ವಿಧವಾದ ಪ್ರತಿಶ್ಯಾಯ ಯಾವುದು ಅಂತ ಕೇಳಿದ್ರೆ, ನಾವು ವಾತಜ, ಪಿತ್ತಜ ಮತ್ತೆ ಕಫಜ ಅಂತ ಹೇಳ್ಬೋದಾಗಿರುತ್ತೆ. ಸೊ ಅದ್ರ ಜೊತೆಗೆ ಬೇರೆ ಟೈಪ್ಸ್ಗಳು ಇದಾವೆ. ಯಾವಾಗ ಕಾಂಬಿನೇಷನ್ ಅಲ್ಲಿ ಅಂದ್ರೆ ವಾತದ್ದು ಪಿತ್ತದ ಜೊತೆಗೆ ಅಂದ್ರೆ ನಾನ್ ಅಲರ್ಜಿಕ್ ಅಲರ್ಜಿ ಜೊತೆಗೆ, ಇಲ್ಲ ಅಲರ್ಜಿ ಇನ್ಫೆಕ್ಷಿಯಸ್ ಜೊತೆಗೆ, ಈ ತರ ಕಾಂಬಿನೇಷನ್ ಅಲ್ಲೂ ಕೂಡ ಇರಬಹುದಾಗಿರುತ್ತೆ. ಹಾಗೆ 3 ಕೂಡ ಕಾಂಬಿನೇಷನ್ ಅಲ್ಲಿ ಕೂಡ ಬಂದಿರುವಂತದ್ದನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಯಾವಾಗ್ಲ ನಾವು ಇದನ್ನ ನೆಗ್ಲೆಕ್ಟ್ ಮಾಡ್ತೀವಲ್ಲ, ಈ ಒಂದು ಪ್ರತಿಶಾಯವನ್ನ ರೈನೈಟಿಸ್ ಅನ್ನ ನಾವು ಅದನ್ನ ಅಡ್ರೆಸ್ ಮಾಡೋದಿಲ್ಲ, ಅದಕ್ಕೆ ಟ್ರೀಟ್ಮೆಂಟ್ ಅನ್ನ ಸರಿಯಾಗಿ ತಗೊಳ್ಳೋದಿಲ್ಲ, ಅವಾಗ ನಮಗೆ ಅದು ಪ್ರತಿಶಾಯ ಆಗಿ ಕನ್ವರ್ಟ್ ಆಗುವಂಥದ್ದು ಅಥವಾ ಅದರ ದುಷ್ಪರಿಣಾಮ ಹೆಚ್ಚಾಗುವಂಥದ್ದು ನಾವಿಲ್ಲಿ ನೋಡಬಹುದಾಗಿರುತ್ತೆ. ಸೊ ನಾವಿವತ್ತು ಮೊದಲನೇದಾಗಿರುವಂತಹ ವಾತಜ ಪ್ರತಿಶಾಯ ಅಥವಾ ನಾನ್ ಅಲರ್ಜಿಕ್ ರೈನೈಟಿಸ್ ಬಗ್ಗೆ ಮಾತಾಡೋಣ ಇವತ್ತು. ಸೊ ಈ ಒಂದು ನಾನ್ ಅಲರ್ಜಿಕ್ ರೈನೈಟಿಸ್ ಏನಿದೆ ಅಲ್ವಾ, ಸೊ ಇದಕ್ಕೆ ಏನೇನೆಲ್ಲ ಸಿಂಪ್ಟಮ್ಸ್ ಇದೆ. ನಾನು ಅವಾಗಲೇ ಹೇಳ್ದಂಗೆ ನಾನ್ ಅಲರ್ಜಿಕ್ ರೈನೈಟಿಸ್ ನಮಗೆ ಯಾವುದೇ ಟ್ರಿಗರ್ ಪಾಯಿಂಟ್ ಬೇಡ, ನನಗೆ ಯಾವಾಗ ನೋಡಿದ್ರು ಮೂಗಲ್ಲಿ ನೀರು ಇಳಿತಾನೇ ಇರುತ್ತೆ ಅಂತ ಅಂದ್ರೆ ಅದು ನಾನ್ ಅಲರ್ಜಿಕ್ ರೈನೈಟಿಸ್ ಅಂತ ಹೇಳ್ಬಹುದಾಗಿರುತ್ತೆ. ಸೊ ಇದು ನಮಗೆ ತಲೆನೋವು ಬರುವಂಥದ್ದು, ಈ ಒಂದು ಕೆನ್ನೆ ಹತ್ರ ನೋವು ಬರುವಂಥದ್ದು, ನೋವು ಹೆಚ್ಚಾಗಿ ಇರುವಂಥದ್ದು ಅಂದ್ರೆ ಮೂಗು ಇಳಿಯೋದ್ರ ಜೊತೆಗೆ ನೋವುಗಳು ಕೂಡ ಜಾಸ್ತಿ ಇರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಹಾಗೆ ನಿಮಗೆ ನೀರಾಗಿ ಮೂಗಿಂದ ಬರುವಂತಹದ್ದು, ಅದು ತಣ್ಣಗಿರುವಂಥದ್ದು ಅಂದ್ರೆ ಗುಳು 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 ಅಂತ ತಣ್ಣಗೆ ಬರುವಂತಹದ್ದನ್ನ ನಾವಿಲ್ಲಿ ನೋಡ್ಬಹುದಾಗಿರುತ್ತೆ. ಅದ್ರ ಜೊತೆಗೆ ಡ್ರೈನೆಸ್ ಅಂದ್ರೆ ನಿಮಗೆ ಗಂಟ್ಲೆಲ್ಲ ಯಾವಾಗ ನೋಡಿದ್ರು ಒಣಗ್ ಬರ್ತಾ ಇರೋದು, ನನಗೆ ನೀರು ತುಂಬಾ ಕುಡಿಬೇಕು ಅಂತ ಅನ್ಸುವಂಥದ್ದು. ಆಮೇಲೆ ನಿಮಗೆ ವಾಯ್ಸ್ ಹಾರ್ಸಿನೆಸ್ ಅಂತಂದ್ರೆ ಅಂತ ಈ ತರ ಸೌಂಡ್ ಮಾಡ್ಕೊಂಡು ವಾಯ್ಸ್ ಬರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಅದರ ಜೊತೆಗೆ ನಮಗೆ ಹಸಿವು ಕೂಡ ತುಂಬಾ ಕಡಿಮೆ ಆಗಿರುವಂಥದ್ದನ್ನ ನೋಡ್ಬೋದಾಗಿರುತ್ತೆ. ನೀವು ತಾಯಂದ್ರು ಗಮನಿಸಿದ್ರೆ ಹೆಚ್ಚಿನ ಮಕ್ಕಳಿಗೆ ಈ ಒಂದು ಪ್ರತಿಶಾಯ ಅಥವಾ ರೈನೈಟಿಸ್ ಇರುವಂತದ್ದನ್ನ ನೋಡ್ಬೋದಾಗಿರುತ್ತೆ. ಕಂಟಿನ್ಯೂಸ್ ಆಗಿರುತ್ತೆ, ಅವರಿಗೆ ಹಸಿವು ಜಾಸ್ತಿ ಆಗದೇ ಇಲ್ಲ, ಮೂಗಲ್ಲಿ ಗುಳುಗುಳುಗುಳು ಅಂತ ಇಳಿತಾನೆ ಇರುತ್ತೆ. ನನ್ನ ಹತ್ರ ತುಂಬಾ ಪೇಷಂಟ್ಸ್ ಬರ್ತಾರೆ, ಏನಂತಂದ್ರೆ ಮೇಡಮ್ ನನ್ ಮಗ ಬಗ್ಗಿ ಬರಿಯಕ್ ಶುರು ಮಾಡಿದ್ರೆ ಸಾಕು ಮೂಗಲ್ಲಿ ಇಳಿಯತ್ತೆ, ಅದೆಂತ ಅವನಿಗೆ ಥಂಡಿ ಆಗಿದೆ ಅಥವಾ ಇದೇನೋ ಆಗಿದೆ ಅಂತಲ್ಲ, ಮೂಗಲ್ಲಿ ಇಳಿತಿರುತ್ತೆ, ಅವನು ಯಾವಾಗ್ಲಾದ್ರೂ ಒಂದ್ಸತಿ ನನಗೆ ತಲೆನೋವು ಅಂತ ಹೇಳ್ತಿರ್ತಾನೆ ಅಂತ. ಸೊ ಈ ಒಂದು ಏನ್ ರೈನೈಟಿಸ್ ಇದೆ ಅಲ್ಲ, ಸೊ ಇದು ವಾತಜ ಪ್ರತಿಶಾಯ ಅಂತ ನಾವು ಹೇಳ್ಬಹುದಾಗಿರುತ್ತೆ. ಇದಿಷ್ಟು ಇದರ ಸಿಂಪ್ಟಮ್ಸ್ ಆಗಿರುತ್ತೆ. ಸೊ ಈ ತರ ನನಗೊಂದು ರೈನೈಟಿಸ್ ಇದೆ ಅಂತಂದ್ರೆ ನಾವು ಅದನ್ನ ಹೇಗೆ ಟ್ರೀಟ್ ಮಾಡ್ಬೇಕು ಅಂತ ನಾನಿವತ್ತು ಹೇಳ್ತಾ ಹೋಗ್ತೀನಿ. ಸೊ ಈ ಒಂದು ಪ್ರತಿಶಾಯದಲ್ಲಿ ನಮಗೆ 2 ಸ್ಟೇಜಸ್ ಇರುವಂತದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಅಂದ್ರೆ ಅಕ್ಯೂಟ್ ಆಗಿದ್ದಾಗ ಅಂತಂದ್ರೆ ಈಗ ಬಂದಿದೆ ನನಗೆ ಅಂತ ಅಂದವಾಗ ಒಂದು ಸ್ಟೇಜ್, ಅದಕ್ಕೆ ಆಮಾವಸ್ಥಾ ಅಂತ ನಾವು ಹೇಳ್ತೀವಿ. ಹಾಗೆ ಅದು ಸ್ವಲ್ಪ ದಿನ ಕಳೆದ ನಂತರ ಕ್ರಾನಿಕಲಿ ಯಾವಾಗ ಹೋಗುತ್ತಲ್ಲ ಅದನ್ನ ಪಕ್ವಾವಸ್ಥಾ ಅಂತ ಹೇಳ್ತೀವಿ. ಸೊ ನಾವು ಟ್ರೀಟ್ ಮಾಡಬೇಕು ಅಂತಂದ್ರೆ ಯಾವಾಗ್ಲೂ ಕೂಡ ಅದನ್ನ ಪಕ್ವಾವಸ್ಥೆಗೆ ತಗೊಂಡು ಹೋಗಿ ನಂತರ ಅದನ್ನ ತೆಗೆದಾಗ ತುಂಬಾ ಇಫೆಕ್ಟಿವ್ ಆಗಿರುತ್ತೆ. ಅದು ನಾವು ಮತ್ತೆ ಬರದೇ ಇದ್ದ ಹಾಗೆ ನೋಡ್ಬಹುದಾಗಿರುತ್ತೆ. ಅದಕ್ಕೆ ಆಯುರ್ವೇದದಲ್ಲಿ ಯಾವಾಗ್ಲೂ ಹೇಳ್ತಾರೆ, ಮೇಡಮ್ ಇದು ಟ್ರೀಟ್ಮೆಂಟ್ ತಗೊಂಡ ತಕ್ಷಣ ನಮಗೆ ಒಂದ್ ಸ್ವಲ್ಪ ಜಾಸ್ತಿ ಆಗ್ಬಿಡ್ತು, ಆಮೇಲೆ ಹೋಯ್ತು, ಆಮೇಲೆ ಯಾವತ್ತೂ ಬಂದೇ ಇಲ್ಲ ಅಂತ. ಸೊ ಯಾಕೆ ಅಂತಂದ್ರೆ ಆಯುರ್ವೇದದಲ್ಲಿ ಟ್ರೀಟ್ಮೆಂಟ್ ಕೊಡೋದೇ ಹಾಗೆ. ನಿಮಗೆ ಆಮಾವಸ್ಥದಲ್ಲೇ ಅದನ್ನ ನಾವು ಕಡಿಮೆ ಮಾಡ್ಬಿಟ್ವಿ ಅಂತ ಅಂದ್ರೆ ಮತ್ತೆ ಯಾವಾಗ ನಿಮಗೆ ಆ ತರ ಎನ್ವೈರನ್ಮೆಂಟ್ ಸಿಗತ್ತೆ ಅದು ಮತ್ತೆ ಕಾಣಿಸ್ಕೊಳ್ಳುವಂಥದ್ದನ್ನ ನೋಡ್ಬಹುದಾಗಿರುತ್ತೆ. ಅಂದ್ರೆ ಸಿಂಪಲ್, ಇವಾಗ ನೀವು ನೋಡಿರ್ಬೋದು, ನೀವೊಂದು ಜ್ವರಕ್ಕೆ ಒಂದು ಔಷಧಿ ತಗೊಂಡ್ರಿ, ಅದು ನಿಮಗೆ ಏನ್ ಮಾಡ್ತು, ಜ್ವರವನ್ನ ಕಡಿಮೆ ಮಾಡ್ತು, ಮತ್ತೆ 3 ಗಂಟೆ ಬಿಟ್ಟು ಮತ್ತೆ ನಿಮಗೆ ಜ್ವರ ಶುರುವಾಯ್ತು ಅಂದ್ರೆ ನಿಮಗೆ ಆ ಮೆಡಿಸಿನ್ ಹೇಗೆ ಕೆಲಸ ಮಾಡ್ತಿದೆ. ಆದ್ರೆ ಆಯುರ್ವೇದ ಏನ್ ಮಾಡುತ್ತೆ, ನಿಮಗೆ ಜ್ವರ ಇದೆ, ಜ್ವರಕ್ಕೆ ನಾವು ಔಷಧಿಯನ್ನ ತಗೊಂಡ್ವಿ, ಜ್ವರ ಸ್ವಲ್ಪ ಹೆಚ್ಚಾಗಿರುವಂತದನ್ನ ಕಂಡ್ಕೊಂಡ್ವಿ, ಅಯ್ಯೋ ಹಿಂಗಾಯ್ತಲ್ಲಪ್ಪ ಅಂತ ಅನ್ನೋಷ್ಟೊತ್ತಿಗೆ ನಿಧಾನವಾಗಿ ಅದು ಕಡಿಮೆ ಆಗ್ತಾ ಬಂತು, ಆಮೇಲೆ ನಿಮಗೆ ಅದು ಇಲ್ವೇ ಇಲ್ಲ.
ಸೊ ಈ ತರ ಒಂದು ಡಿಫ್ರೆನ್ಸ್ ಆಫ್ ಟ್ರೀಟ್ಮೆಂಟ್ ಅಂದ್ರೆ ನಾವು ಹೇಗೆ ಅದನ್ನ ಟ್ರೀಟ್ ಮಾಡ್ತೀವಿ ಅನ್ನುವಂತ ಇದ್ರೊಳಗೆ ನಮ್ಮಲ್ಲಿ ಒಂದಷ್ಟು ವ್ಯತ್ಯಾಸಗಳು ಇರುವಂತದ್ದನ್ನ ನಾವಿಲ್ಲಿ ನೋಡಬಹುದಾಗಿರುತ್ತೆ. ಹಾಗಾದ್ರೆ ಆಮಾವಸ್ಥೆಯಲ್ಲಿ ಇರುವಂತಹ ಈ ಒಂದು ವಾತಜ ಪ್ರತಿಶಾಯ ಅಥವಾ ನಾನ್ ಅಲರ್ಜಿಕ್ ರೈನೈಟಿಸ್ ಅನ್ನ ನಾವು ಅದನ್ನ ಪಕ್ವಾವಸ್ಥೆಗೆ ಹೇಗೆ ತಗೊಂಡು ಹೋಗೋದು ಅಂತ ನೀವು ಯೋಚನೆ ಮಾಡಿದ್ರೆ ಅಥವಾ ಕೇಳಿದ್ರೆ, ಮೊದಲನೇದಾಗಿ ಈ ತರದ್ ಯಾರಿಗೆ ಒಂದು ಶೀತ ಇತ್ತು ಅಂತಂದ್ರೆ ಅವ್ರಿಗೆ ದಿನಾ ಬೆಳಗ್ಗೆ ಎದ್ದು ನಾವು ವಿದರ್ಯಾದಿ ಗಣದಲ್ಲಿ ಇರುವಂತಹ ತುಪ್ಪವನ್ನ ಪಂಚಲವಣ ಅಂತಂದ್ರೆ ನಿಮಗೆ ಲವಣಗಳು ನಮಗೆ ಗೊತ್ತಿರಬಹುದು. ಇವಾಗ ನಮಗೆಲ್ಲರಿಗೂ ಗೊತ್ತಿರೋದು ಕಾಮನ್ ಸಾಲ್ಟ್, ನಿಮಗೆ ಸಮುದ್ರ ಲವಣ ಅಂತಂದ್ರೆ ಸೀ ಸಾಲ್ಟ್ ಗೊತ್ತಿದೆ, ಹಾಗೆ ಪಿಂಕ್ ಸಾಲ್ಟ್ ಗೊತ್ತಿದೆ, ಹಾಗೆ ಬ್ಲ್ಯಾಕ್ ಸಾಲ್ಟ್ ಗೊತ್ತಿದೆ. ಈ ತರ ನಮ್ಮಲ್ಲಿ ಆಯುರ್ವೇದದಲ್ಲಿ 5 ವಿಧವಾದ ಲವಣ ಹೇಳ್ತಾರೆ. ಸೊ ಈ 5 ವಿಧವಾದ ಲವಣವನ್ನ ಸೇರಿಸಿ ವಿದರ್ಯಾದಿ ಗಣಯುಕ್ತವಾಗಿರುವಂತಹ ಘೃತವನ್ನ ದಿನ ಬೆಳಗ್ಗೆ ಎದ್ದು ನಾವು ಅದನ್ನ ಸೇವನೆಯನ್ನ ಮಾಡ್ಬೇಕಾಗಿರುತ್ತೆ. ಸೊ ಇದನ್ನ ಸೇವನೆ ಮಾಡಿದ ನಂತರ ನಾವೇನ್ ಮಾಡ್ಬೇಕು, ಧೂಮಪಾನವನ್ನ ಮಾಡ್ಬೇಕು. ಧೂಮಪಾನ ಯಾವ್ದ್ರಲ್ಲಿ ಮಾಡ್ಬೇಕು ಅಂತಂದ್ರೆ ದ್ರಾಕ್ಷಿ ಮತ್ತೆ ತುಪ್ಪವನ್ನ ಹಾಕಿ ಅದರದ ಒಂದು ಹೊಗೆಯನ್ನ ನಾವು ಸೇವನೆಯನ್ನ ಮಾಡ್ಬೇಕಾಗತ್ತೆ. ಅವಾಗ ಏನಾಗುತ್ತೆ, ಅದಲ್ಲಿ ಪಕ್ವವಾಗಿ ನೆಕ್ಸ್ಟ್ ಸ್ಟೇಜಿಗೆ ಹೋಗುವಂತದ್ದನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಅದಲ್ಲದೆ ಮೂರನೇದಾಗಿ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ ಸ್ವೇದನವನ್ನ ಮಾಡ್ಬೇಕಾಗಿರುತ್ತೆ. ತುಂಬಾ ತಲೆನೋವು ಇರುತ್ತಲ್ವಾ, ಅವ್ರಿಗೆ ತಲೆನೋವು ಇರುತ್ತೆ, ಮತ್ತೆ ಇಲ್ಲಿ ಕೂಡ ನೋವು ಇರುವಂತಹದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಅವಾಗ ನಾವು ಉಪನಾಹ ಸ್ವೇದವನ್ನ ಕೊಡ್ಬೇಕಾಗಿರುತ್ತೆ. ಉಪನಾಹ ಸ್ವೇದ ಅಂದ್ರೆ ಏನು, ನಾವು ಒಂದು ಬಾಣ್ಲೆಯಲ್ಲಿ ಎಣ್ಣೆ ತಗೋಬೇಕು, ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿಯನ್ನ ಹಾಕ್ಬೇಕು, ಹಾಗೆ ಸ್ವಲ್ಪ ಸಾಸಿವೆಯನ್ನ ಕ್ರಶ್ ಮಾಡಿ ಅದಕ್ಕೆ ಹಾಕಿ ನಂತರದಲ್ಲಿ ಅದಕ್ಕೆ ನೀರನ್ನ ಹಾಕ್ಬೇಕು. ಅದಕ್ಕೆ ಒಂದು ಸ್ವಲ್ಪ ಹಿಟ್ಟನ್ನ ಅಂದ್ರೆ ಗೋಧಿ ಹಿಟ್ಟನ್ನ ಹಾಕಿ ಮಗ್ಚಿ ಬಿಸಿ ಬಿಸಿ ಇದ್ದ ಹಾಗೆ, ಅಂದ್ರೆ ತುಂಬಾ ಬಿಸಿ ಅಲ್ಲ, ನಮಗೆ ಕೈಯಲ್ಲಿ ಮುಟ್ಟಿದಾಗ ಸ್ವಲ್ಪ ಬೆಚ್ಚಗಿದೆ ಅಂತ ಅನ್ಸಿದವಾಗ ಅದನ್ನ ನಾವು ಹಣೆ ಮೇಲೆ ಮುಖಕ್ಕೆ ಇಟ್ಟವಾಗ ನಮಗೆ ಏನಾಗುತ್ತೆ, ಆ ಪೇನ್ ಸಬ್ಸೈಡ್ ಆಗುವಂಥದ್ದನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಈ ಒಂದು ವಾತಜ ಅಥವಾ ನಾನ್ ಅಲರ್ಜಿಕ್ ರೈನೈಟಿಸ್ ಅಲ್ಲಿ ನಾವು ಸ್ಟೀಮ್ ಅನ್ನ ಕೊಡ್ಲಿಕ್ಕೆ ಇಲ್ಲ. ಅದ್ರ ಜೊತೆಗೆ ನಾವು ಶಿರೋಬಸ್ತಿಯನ್ನ ಮಾಡಬಹುದಾಗಿರುತ್ತೆ. ಶಿರೋಬಸ್ತಿಯಲ್ಲಿ ನಾವ್ ಏನ್ ಮಾಡ್ಬೇಕು ಅಂದ್ರೆ ಕ್ಷೀರದ ಜೊತೆಗೆ ಏರಂಡ ಅಂದ್ರೆ ನಿಮಗೆ ಹರಳು, ಅದರ ಕಷಾಯವನ್ನ, ಅದ್ರ ಜೊತೆಗೆ ನಾವು ಪಿಪ್ಪಲಿ, ಶುಂಠಿ ಮತ್ತೆ ಬಾರ್ಲಿ ಇವಿಷ್ಟನ್ನು ಕಷಾಯ ಮಾಡ್ಬಿಟ್ಟು ಹಾಲಿನ ಜೊತೆಗೆ ಸೇರಿಸಿ ಅದನ್ನ ಬೆಚ್ಚಗೆ ಶಿರೋಬಸ್ತಿಯನ್ನ ಮಾಡೋದ್ರಿಂದ ಏನಾಗುತ್ತೆ, ಈ ಒಂದು ಪ್ರತಿಶಾಯ ಪಕ್ವಾವಸ್ಥೆಗೆ ಹೋಗುವಂತದ್ದನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಇದಿಷ್ಟು ಮಾಡದೆ ನಾನು ಅಷ್ಟಾದ್ರೂ ಅದು ಪಕ್ವಾವಸ್ಥೆಗೆ ಹೋಗಿಲ್ಲ, ಅಲ್ಲಿ ನಮಗೆ ಸರಿಯಾದ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಗೊಣ್ಣೆ ಬರ್ತಾ ಇಲ್ಲ ಅಥವಾ ನೀರ್ ತರನೇ ಇಳಿತಾ ಇದೆ ಅಂತ ಅಂದವಾಗ ನಾವ್ ಏನ್ ಮಾಡ್ಬೇಕು, ಅದಕ್ಕೆ ಬಸ್ತಿಯನ್ನ ಕೊಡ್ಬೇಕಾಗತ್ತೆ. ನಾವು ನಿರೂಹ ಕಷಾಯ ಬಸ್ತಿಯನ್ನ ಮತ್ತೆ ಅನುವಾಸನ ಬಸ್ತಿಯನ್ನ ಕೊಡ್ತೀವಿ. ಇದನ್ನ ಕೊಟ್ಟವಾಗ ಏನಾಗತ್ತೆ ಅಂತ ಅಂದ್ರೆ ನಮಗೆ ಅದೇ ಶಿರೋಬಸ್ತಿಯನ್ನ ಕೂಡ ಮಾಡ್ಬೇಕಾಗಿರತ್ತೆ ಇಲ್ಲಿ. ಸೊ ಈ ಒಂದು ಪಂಚಕರ್ಮವನ್ನ ಮಾಡಿದಾಗ ಏನಾಗತ್ತೆ, ಈ ಒಂದು ಆಮಾವಸ್ಥೆಯಿಂದ ಪಕ್ವಾವಸ್ಥೆಗೆ ಹೋಗುವಂಥದ್ದನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಪಕ್ವಾವಸ್ಥೆ ಹೋದ್ಮೇಲೆ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ ಅವಾಗ ತುಂಬಾ ಸಿಂಪಲ್ ನಮಗೆ ಅದನ್ನ ಟ್ರೀಟ್ಮೆಂಟ್ ಮಾಡೋದಕ್ಕೆ. ಅದಕ್ಕೆ ಶಿರೋವಿರೇಚನ ಅಂತ ಹೇಳ್ಬಿಟ್ಟು ಅಣು ತೈಲದಿಂದ ನಾವು ಶಿರೋವಿರೇಚನ, ಮೂಗಿಗೆ ನಸ್ಯವನ್ನ ಮಾಡ್ತೀವಿ. ಲವಣ ಮತ್ತೆ ತಿಲತೈಲವನ್ನ ಸೇರಿಸಿ ನಾವು ಮೂಗಿಗೆ ನಸ್ಯವನ್ನ ಕೂಡ ಮಾಡಬಹುದಾಗಿರುತ್ತೆ. ಇದನ್ನ ಮಾಡಿದಾಗ ಕಂಪ್ಲೀಟ್ ಆಗಿ 100% ಆಗಿ ನಿಮಗೆ ಹೋಗುವಂಥದ್ದನ್ನ ಈ ಒಂದು ವಾತಜ ಪ್ರತಿಶಾಯ ಅಂದ್ರೆ ನಾನ್ ಅಲರ್ಜಿಕ್ ರೈನೈಟಿಸ್ ಕಂಪ್ಲೀಟ್ ಆಗಿ ನಿಮ್ಮ ದೇಹವನ್ನ ಬಿಟ್ಟು ಹೋಗುವಂಥದ್ದನ್ನ ನಾವಿಲ್ಲಿ ನೋಡಬಹುದಾಗಿರುತ್ತೆ. ಸೊ ಇಷ್ಟು ಒಳ್ಳೆ ಚಿಕಿತ್ಸೆ ಇದೆ. ಇದಕ್ಕೆ ನೀವು ಆಂಟಿ ಅಲರ್ಜಿನ್ಸ್, ಆಂಟಿ ಹಿಸ್ಟಮಿನಿಕ್ ಡ್ರಗ್ಸ್ ಅಂತಂದ್ರೆ ನಿಮಗೆ ಸಿಟ್ರಿಸಿನ್ಸ್ ಇರಬಹುದು ಅಥವಾ ಇನ್ಹೇಲರ್ ಇರಬಹುದು, ಪಫ್ ತಗೊಳ್ಳೋ ಅಂಥದ್ದು ಇರ್ಬೋದು. ಇವೆಲ್ಲ ಮಾಡ್ಕೊಳ್ಳೋ ಬದಲಿಗೆ ನೀವೊಂದು ಅಥವಾ 15 ದಿವಸ ಕಂಟಿನ್ಯೂಸ್ ಆಗಿ ಆಯುರ್ವೇದವನ್ನ ಈ ತರದ ಪ್ರೊಸೀಜರ್ಸ್ ಅಲ್ಲಿ ಯಾವ್ದ್ರ ನೆಕ್ಸ್ಟ್ ಯಾವ್ದಾದ್ಮೇಲೆ ಹೇಗೆ, ಆಮೇಲೆ ಯಾವ ಸ್ಟೇಜ್ ಅಲ್ಲಿ ಏನ್ ಮಾಡ್ಬೇಕು ಅನ್ನೋದನ್ನ ಮಾಡ್ಕೊಂಡು ನೀವು ಅದನ್ನ ಕಂಪ್ಲೀಟ್ ಆಗಿ ದೇಹದಿಂದ ಓಡಿಸ್ಕೊಳ್ಬಹುದಾಗಿರುತ್ತೆ. ಆದ್ರಿಂದ ನಿಮಗೆ ಈ ತರ ರೈನೈಟಿಸ್ ಕಾಡ್ತಾ ಇದೆ, ನಾನ್ ಅಲರ್ಜಿಕ್ ರೈನೈಟಿಸ್ ಕಾಡ್ತಾ ಇದೆ ಅಂತಂದ್ರೆ ತಲೆ ಕೆಡಿಸ್ಕೋಬೇಡಿ. ದಿನಾ ಸಿಟ್ರಿಸಿನ್ ತಗೊಂಡು ತೂಕಡಿಸೋದು, ಡ್ರೌಸಿನೆಸ್ ಇರುವಂಥದ್ದು, ಯಾವ್ದ್ರೊಳಗೂ ಕೂಡ ಇಂಟ್ರೆಸ್ಟ್ ಇಲ್ಲದೆ ಇರುವಂತಹ ಬದುಕನ್ನ ಬದುಕಬೇಕಾಗಿರೋ ನೆಸೆಸಿಟಿ ಇಲ್ಲ. ಇದಕ್ಕೆ ಆಯುರ್ವೇದ ಟ್ರೀಟ್ಮೆಂಟ್ ಅನ್ನ ತಗೊಳ್ಳಿ, ನಿಮ್ಮ ನಾನ್ ಅಲರ್ಜಿಕ್ ರೈನೈಟಿಸ್ ಅನ್ನ ಬುಡ ಸಮೇತವಾಗಿ ನಿವಾರಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಈ ತರದ್ ಏನಾದ್ರೂ ತೊಂದರೆ ಇತ್ತು ಅಂತಂದ್ರೆ ಖಂಡಿತವಾಗಿ ಸಂಪರ್ಕಿಸಿ ಅದ್ವೈತ ಆಯುರ್ವೇದ ಚಿಕಿತ್ಸಾಲಯ. ಕರೆ ಕೂಡ ಮಾಡಬಹುದು ನೀವು 9187484210 ಕರೆ ಮಾಡಿ. ನಿಮಗೇನಾದ್ರೂ ತೊಂದರೆ ಇತ್ತು ಅಂತಂದ್ರೆ ಖಂಡಿತವಾಗಿ ಅದನ್ನ ನಿವಾರಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.